Dear students, now I am going to present a lecture on the topic aggregate turnover. How do you compute aggregate turnover under GST Act 2017? Aggregate turnover, in short, it is called as ATO. Aggregate turnover means the aggregate value of all taxable supplies excluding the value of inward supplies on which tax is payable by a person on a reverse charge basis. It also includes exempt supplies, export of goods or services, or both, and interstate supplies of persons having the same permanent account number. To be computed on all India basis, but excludes central tax, state tax, union territory tax, integrated tax and cess. If you analyze this information, you can come to the conclusion that aggregate turnover includes all taxable supplies, exempt supplies, export of goods or services, or both, interstate supplies of persons having same permanent account number, excluding the value of inward supplies on which tax is payable by a person on reverse charge basis, means if a registered dealer purchases goods from unregistered dealer, then registered dealer has to pay tax. Understand? Inward supplies from unregistered dealer does not part of aggregate turnover. And aggregate turnover excludes central tax, state tax, union territory tax, integrated tax and cesses. ಕಾನ್ಸೆಪ್ಟ್ ಅನ್ನು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಒಟ್ಟು ಮಾರಾಟ ಎಗ್ರಿಗೇಟ್ ಟರ್ನ್ ಓವರ್ ಅಂದ್ರೆ ಏನೆಲ್ಲ ಬರುತ್ತೆ? ಜಿ ಎಸ್ ಟಿಗೆ ಸಂಬಂಧಪಟ್ಟಂತೆ ಎಗ್ರಿಗೇಟ್ ಟರ್ನ್ ಓವರ್ ಅಥವಾ ಒಟ್ಟು ಮಾರಾಟ ಅಂದ್ರೆ ಯಾವ್ದ್ರಲ್ಲಿ ತಗೊಳ್ಬೇಕು? ಒಟ್ಟು ಮಾರಾಟ ಅಂದ್ರೆ ಎಲ್ಲಾ ಟ್ಯಾಕ್ಸೇಬಲ್ ಸಪ್ಲೈ ಬರುತ್ತೆ, ಯಾವ ಮಾರಾಟದ ಮೇಲೆ ತೆರಿಗೆಯನ್ನು ನಾವು ವಿಧಿಸ್ತೇವೆಯೋ ಆ ಎಲ್ಲಾ ಮಾರಾಟ ಬರುತ್ತೆ. ಓನ್ಲಿ ಸೇಲ್ ಆಫ್ ಗೂಡ್ಸ್, ಅಂಡರ್ಸ್ಟ್ಯಾಂಡ್, ವಸ್ತುಗಳ ಮಾರಾಟ ಮಾತ್ರ ಬರುತ್ತೆ, ವಸ್ತುಗಳ ಖರೀದಿ ಬರುವುದಿಲ್ಲ, ನೆನ್ಪಿಟ್ಕೊಳ್ಳಿ ಆಯ್ತಾ? ಅಂಡರ್ಸ್ಟ್ಯಾಂಡ್. ಒಂದು ವೇಳೆ ಅನ್ರಿಜಿಸ್ಟರ್ಡ್ ಡೀಲರ್ ನಿಂದ ವಸ್ತುಗಳನ್ನ ಒಬ್ಬ ರಿಜಿಸ್ಟರ್ಡ್ ಡೀಲರ್ ಖರೀದಿ ಮಾಡಿದ್ರೆ ಅದನ್ನು ಸಹ ಏನ್ ಮಾಡ್ಲಿಕ್ಕಿಲ್ಲ, ಎಗ್ರಿಗೇಟ್ ಟರ್ನೋವರ್ ಅಲ್ಲಿ ಇನ್ಕ್ಲೂಡ್ ಮಾಡ್ಲಿಕ್ಕಿಲ್ಲ. ಓಕೆ, ಸೇಲ್ಸ್ ಮಾತ್ರ ಎಗ್ರಿಗೇಟ್ ಟರ್ನೋವರ್ ಅಲ್ಲಿ ಬರುತ್ತೆ. ಅಂದ್ರೆ ಸೇಲ್ಸ್ ಅಂದ್ರೆ ಯಾವ್ದಲ್ಲಿ ಸೇಲ್ಸ್ ಬರುತ್ತೆ? ಟ್ಯಾಕ್ಸೇಬಲ್ ಸಪ್ಲೈಸ್, ಅಂಡರ್ಸ್ಟ್ಯಾಂಡ್. ನೆಕ್ಸ್ಟ್ ಎಕ್ಸೆಂಪ್ಟ್ ಸಪ್ಲೈಸ್, ನೆಕ್ಸ್ಟ್ ಎಕ್ಸ್ಪೋರ್ಟ್ ಆಫ್ ಗೂಡ್ಸ್ ಆರ್ ಸರ್ವಿಸಸ್ ಆರ್ ಬೋತ್, ನೆಕ್ಸ್ಟ್ ಇಂಟರ್ ಸ್ಟೇಟ್ ಸಪ್ಲೈಸ್. ಓಕೆ, ಹಾಗಾದ್ರೆ ಈ ಎಗ್ರಿಗೇಟ್ ಟರ್ನೋವರ್ ಅಲ್ಲಿ ಯಾವ್ದು ಇನ್ಕ್ಲೂಡ್ ಆಗಿರೋದಿಲ್ಲ? ಸೆಂಟ್ರಲ್ ಟ್ಯಾಕ್ಸ್ ಬರೋದಿಲ್ಲ, ಅಂಡರ್ಸ್ಟ್ಯಾಂಡ್, ಸ್ಟೇಟ್ ಟ್ಯಾಕ್ಸ್, ಯೂನಿಯನ್ ಟೆರಿಟರಿ ಟ್ಯಾಕ್ಸ್, ಇಂಟಿಗ್ರೇಟ್ ಟ್ಯಾಕ್ಸ್ ಅಂಡ್ ಸೆಸಸ್. ಈ ಸೆಂಟ್ರಲ್ ಟ್ಯಾಕ್ಸ್ ಇರ್ಬೋದು, ಸ್ಟೇಟ್ ಟ್ಯಾಕ್ಸ್ ಇರ್ಬೋದು, ಯೂನಿಯನ್ ಟೆರಿಟರಿ ಟ್ಯಾಕ್ಸ್ ಇರ್ಬೋದು, ಇಂಟಿಗ್ರೇಟೆಡ್ ಟ್ಯಾಕ್ಸ್ ಇರ್ಬೋದು ಅಂಡ್ ಸೆಸಸ್ ಇರ್ಬೋದು. ದಿಸ್ ಈಸ್ ಟ್ಯಾಕ್ಸ್ ಕಲೆಕ್ಟೆಡ್ ಅಟ್ ದ ಟೈಮ್ ಆಫ್ ಸೇಲ್, ಅಂಡರ್ಸ್ಟ್ಯಾಂಡ್. ವಸ್ತುಗಳನ್ನ ಮಾರಾಟ ಮಾಡುವಾಗ ಏನು ತೆರಿಗೆ ಸಂಗ್ರಹ ಮಾಡ್ತಾರೆ, ಅದು ಸಿ ಜಿ ಎಸ್ ಟಿ ಇರ್ಬೋದು, ಎಸ್ ಜಿ ಎಸ್ ಟಿ ಇರ್ಬೋದು, ಐ ಜಿ ಎಸ್ ಟಿ ಇರ್ಬೋದು, ಯು ಟಿ ಜಿ ಎಸ್ ಟಿ ಇರ್ಬೋದು, ಮತ್ತೆ ಜಿ ಎಸ್ ಟಿ ಕಾಂಪನ್ಸೇಷನ್ ಸೆಸ್ ಅನ್ನುವಂಥದ್ದು. ಯಾವ್ದಲ್ಲಿ ಬರೋದಿಲ್ಲ? ಎಗ್ರಿಗೇಟ್ ಟರ್ನ್ ಓವರ್ ಅಲ್ಲಿ ಬರೋದಿಲ್ಲ. ನೋಡ್ಕೊಳ್ಳಿ, ದೀಸ್ ಆರ್ ಸಮ್ ಇನ್ಫಾರ್ಮೇಶನ್ ರಿಲೇಟಿಂಗ್ ಟು ಎಗ್ರಿಗೇಟ್ ಟರ್ನ್ ಓವರ್. ನೆಕ್ಸ್ಟ್, ಎಗ್ರಿಗೇಟ್ ಟರ್ನ್ ಓವರ್ ಇನ್ಕ್ಲೂಡಿಂಗ್ ದ ಫಾಲೋವಿಂಗ್ parts of aggregate turnover, what are to be included in ATO? Number one, all taxable, nil rated, exempted supply of goods and services. Number two, interstate and intrastate supplies. ರಾಜ್ಯದ ಒಳಗಡೆ ಏನು ಮಾರಾಟ ಮಾಡ್ತೀರಾ, ರಾಜ್ಯದ ಹೊರಗಡೆ ಏನು ಮಾರಾಟ ಮಾಡ್ತೀರಾ, ಅದೆಲ್ಲ ಎಗ್ರಿಗೇಟ್ ಟರ್ನೋವರ್ ಅಲ್ಲಿ ಬರುತ್ತೆ. ನೆಕ್ಸ್ಟ್, ನಂಬರ್ ತ್ರೀ, ಸಪ್ಲೈಸ್ ಆಫ್ ಏಜೆಂಟ್ಸ್ ಆರ್ ಜಾಬ್ ವರ್ಕರ್ ಆನ್ ಬಿಹಾಫ್ ಆಫ್ ದ ಪ್ರಿನ್ಸಿಪಲ್. ಪ್ರಿನ್ಸಿಪಾಲ್ ಅನ್ನ ಪರವಾಗಿ ಏಜೆಂಟ್ ಗೂಡ್ಸ್ ಅನ್ನ ಸಪ್ಲೈ ಮಾಡಿದ್ರೆ ಅದು ಅದನ್ನ ಏನಂತ ತಿಳ್ಕೊಳ್ಬೇಕು ನೀವು.
taxable supply ಅಂತ ತಿಳ್ಕೊಳ್ಬೇಕು. ಅಂಡರ್ಸ್ಟ್ಯಾಂಡ್? ಅದೇ ಜಾಬ್ ವರ್ಕರ್ ಇರ್ಬೋದು, ಪ್ರಿನ್ಸಿಪಾಲ್ ನ ಪರವಾಗಿ ಜಾಬ್ ವರ್ಕರ್ ಗೂಡ್ಸ್ ಅನ್ನು ಸಪ್ಲೈ ಮಾಡಿದ್ರು ಸಹ ಅದು ಎಗ್ರಿಗೇಟರ್ ನೋರಲ್ಲಿ ಬರುತ್ತೆ. ನೆಕ್ಸ್ಟ್ ನಂಬರ್ ಫೋರ್, ಗೂಡ್ಸ್ ಸಪ್ಲೈಡ್ ಫ್ರಮ್ ಜಾಬ್ ವರ್ಕರ್ ಆನ್ ಪ್ರಿನ್ಸಿಪಾಲ್ ಟು ಪ್ರಿನ್ಸಿಪಾಲ್ ಬೇಸಿಸ್. ಪ್ರಿನ್ಸಿಪಾಲ್ ಟು ಪ್ರಿನ್ಸಿಪಾಲ್ ಬೇಸಿಸ್ ನ ಮೇಲೆ ಜಾಬ್ ವರ್ಕರ್ ಗೂಡ್ಸ್ ಅನ್ನು ಸಪ್ಲೈ ಮಾಡಿದ್ರೆ ಅದು ಎಗ್ರಿಗೇಟರ್ ನೋರಲ್ಲಿ ಬರುತ್ತೆ. ಗೂಡ್ಸ್ ರಿಸೀವ್ಡ್ ಬ್ಯಾಕ್ ಟು ಗೂಡ್ಸ್ ರಿಸೀವ್ಡ್ ಬ್ಯಾಕ್ ಟು ಫ್ರಮ್ ಜಾಬ್ ವರ್ಕರ್ ಆನ್ ಪ್ರಿನ್ಸಿಪಾಲ್ ಟು ಪ್ರಿನ್ಸಿಪಾಲ್ ಬೇಸಿಸ್, ದಿಸ್ ಇಸ್ ಆಲ್ಸೋ ಪಾರ್ಟ್ ಆಫ್ ಎಗ್ರಿಗೇಟ್ ಟರ್ನ್ ಓವರ್. ನಾನ್ ಟ್ಯಾಕ್ಸೆಬಲ್ ಸಪ್ಲೈಸ್, ಪಾಯಿಂಟ್ ನಂಬರ್ ಫೈವ್, ನಾನ್ ಟ್ಯಾಕ್ಸೆಬಲ್ ಸಪ್ಲೈಸ್ ಸ್ಪೆಸಿಫೈಡ್ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಲೈಕ್ ಡೀಸೆಲ್, ಪೆಟ್ರೋಲ್, ಲಿಕ್ಕರ್ ಎಕ್ಸೆಟ್ರಾ, ದಿಸ್ ಆಲ್ಸೋ ಪಾರ್ಟ್ ಆಫ್ ಎಗ್ರಿಗೇಟ್ ಟರ್ನ್ ಓವರ್. Understand? Sale of petroleum products like diesel, petrol, liquor also considered as supply. Understand? Next, number six. Export or zero rated supplies to special economy zone, export oriented unit, free trade zone, EHTP, Electronic Hardware Technology Park, STP, Software Technology Park. ಒಂದು ವೇಳೆ ಗೂಡ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡಿದ್ರೆ, ಸೆಸ್ಗೆ ಇರ್ಬೋದು, ಇಒ ಯು ಇರ್ಬೋದು, ಅಥವಾ ಜೀರೋ ರೇಟೆಡ್ ಸಪ್ಲೈ ಆಗಿದ್ರೆ ಅದು ಸಹ ಈ ಯಾವ್ದ್ರಲ್ಲಿ ಬರುತ್ತೆ? ಎಗ್ರಿಗೇಟ್ ಟರ್ನ್ ಓವರ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ನಂಬರ್ ಸೆವೆನ್, ಎಕ್ಸ್ಪೋರ್ಟ್ ಆಫ್ ಗೂಡ್ಸ್ ಅಂಡ್ ಸರ್ವಿಸಸ್. ನೆಕ್ಸ್ಟ್ ನಂಬರ್ ಏತ್, ಟ್ಯಾಕ್ಸಸ್ ಅದರ್ ದನ್ ದೋಸ್ ಅಂಡರ್ ಜಿಎಸ್ಟಿ ಎಕ್ಸೆಪ್ಟ್ ಸಿಜಿಎಸ್ಟಿ, ಎಸ್ ಜಿಎಸ್ಟಿ, ಐ ಜಿಎಸ್ಟಿ ಅಂಡ್ ಜಿಎಸ್ಟಿ ಕಾಂಪನ್ಸೇಷನ್ ಸೆಸ್, ಅದರ್ ಟ್ಯಾಕ್ಸಸ್ ಇನ್ಕ್ಲೂಡೆಡ್ ಇನ್ ಎಗ್ರಿಗೇಟ್ ಟರ್ನ್ ಓವರ್. ATO does not include the following. Number 1, CGST, SGST, UTGST, IGST. I already explained this one. Number 2, compensation cess, GST compensation cess. Number 3, value of inward supplies on which tax is payable by a person on reverse charge basis, purchase of goods from unregistered dealer. Understand? Next one, number 4. Import or supply from CES, EOU, FTZ, EHTP, STP. If any goods imported from CES, okay, it is not part of aggregate turnover. Next, number 5, goods sent to job worker and goods returned by job worker. Job worker ಗೆ goods ಅನ್ನ ಕಳಿಸಿದ್ರೆ, job worker ಇಂದ goods ಅನ್ನ ಪಡ್ಕೊಂಡಿದ್ರೆ ಅದು ಯಾವ್ದ್ರಲ್ಲಿ ಬರೋದಿಲ್ಲ? ಸೇಲ್ ಅಂತ ಟ್ರೀಟ್ಮೆಂಟ್ ಮಾಡೋದಿಲ್ಲ, ಅದನ್ನ ನೋಡ್ಕೊಳ್ಳಿ, ಎಗ್ರಿಗೇಟರ್ ನೋರಲ್ಲಿ ಬರೋದಿಲ್ಲ. ನೆಕ್ಸ್ಟ್ ನಂಬರ್ 7, ಇನ್ವರ್ಡ್ ಸಪ್ಲೈಸ್. ಇನ್ವರ್ಡ್ ಸಪ್ಲೈಸ್ ಮೀನ್ಸ್ ಪರ್ಚೇಸ್ ಆಫ್ ಗೂಡ್ಸ್ ಫ್ರಮ್ ರಿಜಿಸ್ಟರ್ಡ್ ಟ್ಯಾಕ್ಸೆಬಲ್ ಪರ್ಸನ್ ವಿದ್ ಇನ್ ದ ಸ್ಟೇಟ್ ಆರ್ ಔಟ್ ಸೈಡ್ ದ ಸ್ಟೇಟ್, ಇಂಟರ್ ಸ್ಟೇಟ್ ಆರ್ ಇಂಟರ್ ಸ್ಟೇಟ್, ವಾಟ್ ಎವರ್ ಇಟ್ ಮೇ ಬಿ. ಓಕೆ, ನಾಟ್ ಪಾರ್ಟ್ ಆಫ್ ಎಗ್ರಿಗೇಟ್ ಟರ್ನ್ ಓವರ್. ಅಂಡರ್ಸ್ಟ್ಯಾಂಡ್? ಗೂಡ್ಸ್ ಅನ್ನು ಪರ್ಚೇಸ್ ಮಾಡಿದ್ರೆ ಅದು ಎಗ್ರಿಗೇಟ್ ಟರ್ನ್ ಓವರ್ ಅಲ್ಲಿ ಬರೋದಿಲ್ಲ, ನೋಡ್ಕೊಳ್ಳಿ. ಯಾವ್ದು ಮಾತ್ರ ಬರುತ್ತೆ? ಸೇಲ್ ಮಾತ್ರ ಬರುತ್ತೆ, ಸಪ್ಲೈ ಆಫ್ ಗೂಡ್ಸ್ ಆರ್ ಸರ್ವಿಸಸ್. ಓಕೆ, ನೆಕ್ಸ್ಟ್, ಪ್ಲೀಸ್ ಸಿ ಫಾರ್ಮ್ಯಾಟ್. ವೈಲ್ ಕಂಪ್ಯೂಟಿಂಗ್ ಎಗ್ರಿಗೇಟ್ ಟರ್ನ್ ಓವರ್ ಯು ಹ್ಯಾವ್ ಟು ಇನ್ಕ್ಲೂಡ್ ವಾಟ್? ನಂಬರ್ 1, ಆಲ್ ಟ್ಯಾಕ್ಸೆಬಲ್ ನಿಲ್ ರೇಟೆಡ್ ಎಕ್ಸೆಂಪ್ಟೆಡ್ ಸಪ್ಲೈಸ್ ಆಫ್ ಗೂಡ್ಸ್ ಅಂಡ್ ಸರ್ವಿಸಸ್, ಎಸ್. ನಂಬರ್ 2, ಇಂಟರ್ ಸ್ಟೇಟ್ ಅಂಡ್ ಇಂಟರ್ ಸ್ಟೇಟ್ ಸಪ್ಲೈಸ್, ಎಸ್. ನಂಬರ್ 3, ಸಪ್ಲೈಸ್ ಆಫ್ agents or job worker on behalf of principal, yes. Number 5, goods supplied or received back to, goods supplied from job worker on principal to principal basis, or goods received back to job worker on principal to principal basis, yes. Next, number 5, non taxable supplies, yes. Number 6, export or zero rated supplies
2 says EOU, free trade zone, EHTP, STP, yes. Number 7, export of goods and services, yes. Number 8, CGST, SGST, UTGST or IGST or compensation less levied, no. Next, number 9, value of inward supply on which tax is payable by a person on reverse charge basis, no. Number 10, import or supply from, yes, is EOU, FTZ, EHTP, STP, no. Number 11, goods sent to job worker and goods returned by job worker, no. Next one, last, number 12, inward supplies, interstate and interstate from registered taxable person, no. These are some information relating to how to compute aggregate turnover. Thank you.